ಇವಾಗಲಾದ್ರೂ ಸಂತೋಷವಾಯ್ತೆ ನಿಮ್ಮ ಮನಕ್ಕೆ. ಅದಿರಲಿ, ಇದಕ್ಕೆಲ್ಲ ನಿಮ್ಮನ್ನ ಒಪ್ಪವನೇ? ನನ್ನ ಅಣ್ಣ ಎಂದು ಒಪ್ಪಿಗೆ ಕೊಟ್ಟಿದ್ದೇನೆ. ಹಾಂ, ನಿಮ್ಮಣ್ಣ ನನ್ನ ಇಚ್ಛೆಯಂತೆ ನಡೀತಾರೆ ನನ್ನ ಅಣ್ಣದಿರು. ಯಾಕಂದರೆ ನನ್ನ ಅಣ್ಣದರಿಗೆ ಅಂದರೆ ನನ್ನ ಪಂಚಪ್ರಾಣ. ಅದಕ್ಕೆ ನಾನು ಹೇಳಿದಾಗೆ ಕೇಳುತ್ತಾರೆ. ನಾನು ಅವರ ಮುದ್ದಿನ ತಂಗಿ ಅಲ್ಲವೇ? ಹಾಗಾದರೆ ಇದೇ ಸಂತೋಷದಲ್ಲಿ ಇನ್ನೊಂದು ಗೀತೆಯನ್ನು ಹಾಡಬಾರದೆ ನನ್ನ ಚಿನ್ನ? ಎಲ್ಲೆಲ್ಲೂ ನಿನ್ನಂತ ಹೆಣ್ಣನ್ನು ಕಂಡಿಲ್ಲ, ಶರಣಾದ ಈ ರೂಪಕ್ಕೆ ಜೈನಂತ ತುಟಿಯಿಂದ ಸಿಹಿನುತ್ತು ಕಾಣಿಕೆ ಕೊಡುತ್ತಾರೆ ಈ ಪ್ರೇಮಿಗೆ. ಓ ಜನತೆ ಪಾಸನಿಹತೆ ಶೃಂಗಾರ ಪೂರ್ವ ಸೆಳೆದವನೇ ಬಳ್ಳಂ ಬೆಳಗಿನ ಮೊಗದವನೇ ಕುದಿನೋಟದಲ್ಲಿ ಸೆಳೆದವನೇ ಚೆಲುವೆ ಚೆಲುವೆ ಕಾಟಿ ನನಗಿಲ್ಲವೇ ಚೆಲುವೆ ಚೆಲುವೆ ಕಾಟಿ ನನಗಿಲ್ಲವೇ ಮೊಗದವನೇ ಕುಡಿನೋಟದಲ್ಲಿ ಸೆಳೆದವನೇ ಪರುಷವಾದ ಕಣಿವೆ ಸುಖವನ್ನು ನೀನು ನಿನಕ್ಕೆ ಹಾಕುವೆ ನಿಲುವೆ ಮೆಚ್ಚಿದ ನೆಚ್ಚಿದ ಹುತ್ತಾದೆ ಹುತ್ತಾದೆ ಈ ನಿನ್ನ ಸವಿ ಮಾತಿಗೆ ಜೈನಂತ ದುಡಿಯಿಂದ ಸಿಹಿ ಮತ್ತು ಕಾಣಿಗೆ ಕೊಡುಬಾರೆ ಈ ಪ್ರೇಮಿಗೆ ನೆಚ್ಚಿದೆ ನೆಚ್ಚಿದೆ ಹುತ್ತಾದೆ ಹುತ್ತಾದೆ ಈ ನಿನ್ನ ಸವಿ ಮಾತಿಗೆ ಜೈನಂತ ದುಡಿಯಿಂದ ಸಿಹಿ ಮತ್ತು ಕಾಣಿಗೆ ಕೊಡುಬಾರೆ ಈ ಪ್ರೇಮಿಗೆ ಬೆಳಗಿನ ಮೊಗದವನಿ ಮುದಿನೋಟದಲ್ಲಿ ಸೆಳೆದವನಿ ಲಾಲನ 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 ಕಣ್ಣಲ್ಲು ನೀನೇನೆ ಕಣ್ಣಲ್ಲು ನೀನೇನೆ ಎಲ್ಲಲ್ಲೂ ನೀನೇ ಕಾಡುವೆ ಕುಂತಲ್ಲು ನೀನೇನೆ ನಿಂತಲ್ಲು ನೀನೇನೆ ಎಲ್ಲಲ್ಲೂ ನೀನೇ ಕಾಡುವೆ ಯಾರೇ ಹೀಗ ಬಾರೆ ನಾನಿನ್ನಯ ಭುಜಂಗ ಅದೇನೆಂದು ಹೇಳಿದನಿ? ಅವರು ಭಾಗ್ಯಶ್ರೀ ಲಕ್ಷ್ಮೀಕಾಂತರಲ್ಲವೇ? ಜಾನಿ,
ಅವರು ಭಾಗ್ಯ ಮತ್ತು ಲಕ್ಷ್ಮೀಕಾಂತ ಅಲ್ಲವೇ ಬ್ರಹ್ಮ ಸೃಷ್ಟಿಸಿದ ಈ ಜಗದಲ್ಲಿ ಅಷ್ಟಾವರ್ಣ ತುಂಬಿಕೊಂಡಿರುವ ಸೌಂದರ್ಯವತಿ ಇನ್ನು ನನ್ನ ಮನೆ ಸೇರ್ತಾಳೆ ಎಂದು ಈ ವನಕ್ಕೆ ಬಂದರೆ ಈ ಕಾರ್ಯ ನನ್ನಿಂದ ನಡೆಯಲಿಲ್ಲವೇ? ಈ ವನದಲ್ಲಿ ಲಂಕಾಧಿಪತಿ ರಾವಣಿದ್ದೆ ಆ ರಾಶಿವೇಶದ ಭಾಗ್ಯ ಇಳಿಲು ಬಂದರೆ ಚಿತ್ತ ಚಂಚಲನಾದ ನನ್ನ ತಮ್ಮ ಹುಚ್ಚುಡಿದಂತೆ ಬಂದು ಆ ಭಾಗ್ಯಶ್ರೀಯನ್ನು ತಾನೇ ತರ್ತಾನೆಂದು ಪಣ ತೊಟ್ಟಿದ್ದಾನೆ. ಒಂದು ವೇಳೆ ಈಗೇನಾದರೂ ಆ ಕಾರ್ಯ ಅವನಿಂದ ನಡೆಯಲಿಲ್ಲ ಅಂದ್ರೆ ಚತುರ ಚಂದ್ರಕಾಂತನಾಗಿ ಆ ಚಂದ್ರ ಚಕರಿ ಭಾಗ್ಯಗಳನ್ನು ಗಗನ ಹಾರಿ ಕರಳಿ ಬಳ್ಳಿ ಅಂತ ಸುತ್ತಿ ಹೊತ್ತು ತರಬೇಕು ನನ್ನ ಅರಮನೆ ಕಡೆಗೆ. ಭುಜಂಗ, ನೀವೇಕೆ ದನಿ ಬೇಗನೆ ನನಗೆ ಅಪ್ಪಣೆ ಮಾಡಿ. ವಾಜಾ ಭಜಂತ್ರಿ ಇಲ್ಲದೆ ಭರ್ಜರಿಯಾಗಿ ನಿಮ್ಮ ಮನೆ ತುಂಬಿಸಿಕೊಳ್ಳುವ ಈ ನಿಮ್ಮ ಮನದ ಆಸೆಯನ್ನು ಪೂರೈಸುವುದೇ ಈ ಭುಜಂಗನ ಗುರಿ. ಹೌದಾ? ಹೌದು ದನಿ. ನಿಮಗಾದ ಅವಮಾನದ ಅಗ್ನಿ ಪರೀಕ್ಷೆಯಲ್ಲಿ ಆ ಪಾರಿಜಾತನೆ ಪುಷ್ಪವನ್ನೇ ತಂದು ನಿಮ್ಮ ಅಂತಃಪುರದ ಮುನ್ನೆ ನಿಲ್ಲಿಸುವೆ. ಈಗಲೇ ನಿಮ್ಮ ಆಜ್ಞೆ ಆದರೆ ಸೂಚಿತವಾಗಿ ಮೋಜಿನ ಕುದುರೆಯಂತಿರುವ ಸೂಜೆ ಮುನ್ನೆ ಕನ್ನೆಯನ್ನು ತಂದು ನಿಮ್ಮ ತಮ್ಮನ ಚಿನ್ನದ ಮಂಚಕ್ಕೆ ನಾನು ಹಾಕದಿದ್ದರೆ ನಾನು ನಿಮ್ಮ ಬಲಗೈ ಬಂಟ ಭುಜಂಗನೇ ಅಲ್ಲ. ಸಂತೋಷ ಭುಜಂಗ, ಸಂತೋಷ. ಇದೇ ಸಂಭ್ರಮದಲ್ಲಿ ಪಾರ್ಟಿ ಅರೇಂಜ್ ಮಾಡು. ಆ ಚಂದುಳಿ ಚೆಲುವೆಯನ್ನು ಕರೆದುಕೊಂಡು ಬಾ. ನಾನು ಅರಮನೆಗೆ ಹೋಗಿರ್ತೇನೆ, ನೀನು ಕರೆದುಕೊಂಡು ಆ ಅರಮನೆಗೆ ಬಂದೇ ಬಿಡು. ಆಯ್ತು ಬಾಸ್. ಹೌದು, ನಡೆ ಭುಜಂಗ, ಹೋಗೋಣ. ಬೇಟೆಗಾರನ ಬಂದು ಕೈ ನೀಡಿರುವಾಗ ನನಗೇಕೆ ಭಯ್ಯ? ಹೋಗೋಣ, ನಡೆ. ಆಯ್ತು, ನಡೆ ಬಾಸ್. ನಮಸ್ಕಾರ ಜಮೀನ್ದಾರರಿಗೆ. ನಮಸ್ಕಾರ ಬಾ ಬಸವಂತ. ವಿಧಾನಸಭೆ ಅಧಿವೇಶನದಲ್ಲಿ ರೈತರ ಚಳವಳಿಯ ಬಗ್ಗೆ ಚರ್ಚಿಸಲು ಎಲ್ಲ ಕರ್ನಾಟಕದ ರೈತರಿಗೆ ಬರಬೇಕು ಅಂತ ಕಾಗದ ಬರೆದಿದ್ದೀಯೇನು? ಬರೆದು ಹಾಕಿದ್ದೇನೆ. ಅದೇನೆಂದು ಬರೆದಿದ್ದೀಯೋ? ಭೀಕರ ಬರಿಗಾಲ ಹೆದರಿಸುವ ಬಗ್ಗೆ, ಕಬ್ಬು ಬೆಳೆಗಾರ ನಿಗದಿತ ಬೆಳೆ ಮಾಡುವ ಬಗ್ಗೆ, ಅಲ್ಲದೆ ರೈತರ ಆತ್ಮಹತ್ಯೆ ನಿಲ್ಲಿಸುವ ಬಗ್ಗೆ, ಮಹದಾಯ ನದಿ ಜೋಡಣೆ ಸಲುವಾಗಿ ರೈತರೆಲ್ಲರೂ ಸಿದ್ಧವಾಗಿ ವಿಧಾನಸಭೆಗೆ ಬರಬೇಕೆಂದು ಬರೆದು ಹಾಕಿದ್ದೇನೆ. ಶಬಾಷ್ ಬಸವಂತ, ಶಬಾಷ್. ನೀನಿನ್ನು ಹೋಗಬಹುದು. ಆಯ್ತು, ಬರುತ್ತೇನೆ. ನಮಸ್ಕಾರ. ನಮಸ್ಕಾರ ಬಸವ, ನಮಸ್ಕಾರ. ಲಕ್ಷ್ಮಿ, ದೇವಸ್ಥಾನಕ್ಕೆ ಹೋಗಿದ್ದೀಯಲ್ಲ? ರೀ,
ಇವತ್ತು ಶ್ರಾವಣ ಸೋಮವಾರ ಅಲ್ವಾ? ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ, ತಗೊಳ್ಳಿ ಪ್ರಸಾದ. ಎದ್ದೇಳು ಲಕ್ಷ್ಮಿ, ಎದ್ದೇಳು. ಚಳಿ ಮಳಿ ಬಿಸಿಲೆನ್ನದೆ, ರಾತ್ರಿ ಹಗಲೆನ್ನದೆ ಈ ರೈತನ ಕೈಯಲ್ಲಿ ಸಣ್ಣಾಗಿ ಅವನಿಂದ ಹೊಡಿಸಿ ಬಡಿಸಿಕೊಂಡು ಈ ಜಗತ್ತಿಗೆ ಅನ್ನ ಹಾಕುವ ಆ ನಂದೀಶನೇ ಸಾಕ್ಷಾತ್ ಭಗವಂತ. ಲಕ್ಷ್ಮಿ, ಈ ಬಸವನಿಗೆ ಈ ರೈತ ಜಮೀನ್ದಾರನ ನಮಸ್ಕಾರಗಳು. ರೀ, ಆ ನಂದೀಶ ಶಿವನ ವಾಹನ ಅಲ್ವೇ? ಹೌದು ಲಕ್ಷ್ಮಿ, ಶಿಲಾದನೆಂಬ ಋಷಿಯ ತಪಸ್ಸಿನಲ್ಲಿ ಜನಿಸಿದ ಆ ನಂದೀಶ ಒಂದು ದಿನ ಹುಣ್ಣಿಮೆ ಚಂದ್ರನಂತೆ ಬೆಳಗಿದ. ಆಗ ಶಿವ ಪ್ರತ್ಯಕ್ಷನಾಗಿ ಆ ನಂದೀಶನಿಗೆ 1 ವರ್ಷವಿದೆ ಎಂದು ಹೇಳಿ ಹೊರಟು ಹೋದ. ರೀ, ಇದು ನಿಜವೇ? ಇಲ್ಲ ಲಕ್ಷ್ಮಿ, ಇಲ್ಲ. ಶಿಲಾದ ಶಿವನನ್ನು ಕುರಿತು ತಪಸ್ಸು ಮಾಡಿದ. ಆಗ ಶಿವ ಪ್ರತ್ಯಕ್ಷನಾಗಿ ಆ ನಂದೀಶನಿಗೆ ಸಂಪೂರ್ಣ ಆಯುಷ್ಯ ನೀಡಿ ತನ್ನ ವಾಹನವನಾಗಿ ಪಡೆದುಕೊಂಡು ಕೈಲಾಸಕ್ಕೆ ಹೋದ. ಈಗ ಆ ನಂದೀಶನೇ ಈ ನಮ್ಮೆಲ್ಲ ರೈತರ ಅನ್ನದಾತ ಲಕ್ಷ್ಮಿ, ಅನ್ನದಾತ. ರೀ, ನಿಮ್ಮಂಥವ್ರನ್ನ ಪತಿಯನ್ನಾಗಿ ಪಡೆಯೋದಕ್ಕೆ ನಿಜವಾಗ್ಲೂ ಭಾಗ್ಯಶಾಲಿ ರೀ, ಭಾಗ್ಯಶಾಲಿ. ಕಷ್ಟ ನೋವುಗಳಲ್ಲೇ ಕಮರ್ತಾರೋ ನನ್ನನ್ನು ಕಾಪಾಡಿದ್ರಿ. ನೀವು ನನ್ನ ಪಾಲಿನ ದೇವ್ರು ರೀ, ದೇವ್ರು. ಇಲ್ಲ ಲಕ್ಷ್ಮಿ, ಇಲ್ಲ. ಗಾಜಿನ ಚೂರಿನಲ್ಲಿ ಅಡಗಿದ ಆ ವಜ್ರವನ್ನು ಹುಡುಕಿ ತಂದು ಈ ಮನೆಯನ್ನು ಬೆಳಗುವಂತೆ ಮಾಡಿದ ಆ ನಿನ್ನ ಚಿಕ್ಕಪ್ಪ ಮಹಾಪುಣ್ಯವಂತ. ಅವನ ತ್ಯಾಗ ಮನೋಭಾವದ ಕಾಣಿಕೆಯೇ ಈ ಮನೆಯ ಬೆಳಕು ಲಕ್ಷ್ಮಿ. ನನಗೀಗ ಅವನನ್ನು ಕಾಣುವ ಆಸೆ ಆಗಿದೆ ಲಕ್ಷ್ಮಿ, ಅವನು ಕಾಣುವ ಆಸೆ ಆಗಿದೆ. ರೀ, ಪ್ರಸಾದ ಸ್ವೀಕರಿಸಿ, ಆ ನಂತರ ಹೋಗಿವ್ರಂತೆ. ಲಕ್ಷ್ಮಿ, ತಮ್ಮ ಹಾಗೂ ತಂಗಿ ಬಂದ ಮೇಲೆ ಎಲ್ಲರೂ ಕೂಡಿ ಊಟ ಮಾಡಿದರಾಯ್ತು. ಊಟಕ್ಕಿಂತ ಮೊದಲು ಈ ನಿನ್ನ ಕಣ್ಣೋಟದಲ್ಲಿ ಬೆರೆತು ನನಗೆ ಹಾಡು ಕುಣಿಯುವ ಆಸೆಗಿದೆ ಲಕ್ಷ್ಮಿ. ಆಹಾ, ಶಿವ ನೃತ್ಯ ತಾಂಡ ಆಡಬೇಕಾದ್ರೆ ಪಾರ್ವತಿ ಎಂದಾದರೂ ದೂರ ಸರಿಯೋದುಂಟೆ? ನನ್ನ ಜೀವದಲ್ಲಿ ನಿಮ್ಮ ಭಾವ ಬೆರೆತಿದೆ ಅಲ್ವೇ? ಹೌದು ಲಕ್ಷ್ಮಿ, ಹೂವಿನಂತ ಮುಗಿಲಾದ ನಗು ನಿನ್ನದು, ಈ ಚಂದ್ರನಿಗಿಂತ ಹೊಳೆಯುವ ರೂಪ ನಿನ್ನದು, ಆಕಾಶಗಿಂತ ಹೊಳೆಯುವ ರೂಪ ನಿನ್ನದು. ಈ ರೂಪವನ್ನು ಪೂಜಿಸುವ ಹೃದಯ ನನ್ನದು, ಈ ಹೃದಯವನ್ನು ಪೂಜಿಸುವ ಕರ್ತವ್ಯ ನಿನ್ನದು ಲಕ್ಷ್ಮಿ, ಕರ್ತವ್ಯ ನಿನ್ನದು. ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆನು ನಸೀತೆ ಚೆಲುವೆ ಬೇಲೂರ ಚನ್ನ ಚೆಲುವೆ ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ ಚೆಲುವೆ ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ನಾನೇ ನನ್ನ ಸೀತೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ
ಸ್ವರ್ಗಲೋಕ ನೆನೆದಾಗ ನೀನು ಹೀನೀಗನ ಮಾತು ಬಾರದಿದೆ ನೀನು ಮಾಡದೀಗನ ಜೀವ ಜಾರುತ್ತಿದೆ ನಮ್ಮ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ಸೀತೆ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ ನೀನು ಮಾಡಲೀಗನ ಆಸೆ ಕಾಡುತ್ತಿದೆ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ಸೀತೆ ನನ್ನ ಮನವೇ ಅಣ್ಣ ಅತ್ತಿಗೆ ಏನು ಜೋರಿದ್ದೀರಲ್ಲ? ಭಾಗ್ಯ ಇಷ್ಟೊಂದು ತಡ ಯಾಕಮ್ಮ? ಅಣ್ಣ ಗೆಳತಿಯರೊಂದಿಗೆ ಬರಬೇಕಾದ್ರೆ ಸ್ವಲ್ಪ ತಡವಾಯಿತು ಅಷ್ಟೇ. ನೋಡಮ್ಮ, ಇಂಥ ಕಾಲದಲ್ಲಿ ಹೆಣ್ಮಕ್ಳು ಹುಷಾರಾಗಿರ್ಬೇಕು. ನೋಡು, ಹೊತ್ತು ಮುಳುಗೋಷ್ಟ್ರಲ್ಲಿ ಮನೆ ಸೇರ್ಕೋಬೇಕು. ತಿಳಿತ ಭಾಗ್ಯ? ಆಯ್ತು ಅತ್ತಿಗೆ. ಲಕ್ಷ್ಮಿ, ವಯಸ್ಸಿಗೆ ಬಂದ ಈ ನನ್ನ ಮುದ್ದಿನ ತಂಗಿಗೆ ಬೇಗ ಒಂದು ವರನನ್ನು ನೋಡಿ ಇವಳ ಮದುವೆ ಮಾಡಿದರೆ ನನ್ನ ತಲೆ ಮೇಲಿನ ಭಾರ ಕಡಿಮೆ ಆಗುತ್ತದೆ ನೋಡು. ಹೋಗೋಣ, ನನಗೆ ನಾಚಿಕೆ ಆಗುತ್ತೆ. भद्राय च रुद्राय च भद्रा रुद्राय च भद्राय च रुद्राय च भद्रा रुद्राय च भद्राय च रुद्राय च भद्रा रुद्राय च भद्राय रुद्रा वीरभद्रा. ನಾಚಿಕೆ ಎಂಬುದು ಹೆಣ್ಣಿಗೆ ಸಹಜ ಗುಣ ತಂಗಿ. ಈ ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ? ಹಾ ಅಣ್ಣ, ನಾನು ಈಗಲೇ ಬರುವಾಗ ಬಾಂಡ್ ಬರಾಗರು ಈ ಪತ್ರ ಕೊಟ್ಟಿದ್ದಾರೆ, ತೆಗೆದುಕೊಳ್ಳಿ. ಹೌದು ಸಹೋದರ, 570 ಎಕರೆ ಜಮೀನ್ದಾರನಾದ ನಾನು ಈ ವಾಟ್ನಿ ಪತ್ರಕ್ಕೆ ತಮ್ಮ ಹೆಸರು ದಾಖಲು ಮಾಡಲು ಕೊಟ್ಟಿದ್ದೆ. ಏಕನ್ನ ನೀನೇ ನನ್ನ ಸರ್ವ ಆಸ್ತಿಯಾಗಿರುವಾಗ ಈಗೇಕೆ ಅದು 570 ಎಕರೆ ಆಸ್ತಿ ವಾಟ್ನಿ? ಮೊದಲು ಈ ನನ್ನ ಮುದ್ದಿನ ತಂಗಿ ಮದುವೆ ಕಾರ್ಯ ಮಾಡಿ ಮುಗಿಸು. ಹೋಗೋಣ ಅಣ್ಣ, ಹೇಳಣ್ಣ. ಈತನೊಬ್ಬರೇ ಅದನ್ನೇ ಹೇಳ್ತಾ ಇದ್ದಾನೆ. ನೋಡಮ್ಮ, ಅದು ಇವರಿಬ್ರು ಕರ್ತವ್ಯ. ಈ ಹಂತನ ನಾನು ಆಗಲೇ ದಾಟ್ಕೊಂಡು ಬಂದಿದ್ದೀನಿ. ನೀನು ಅಂದರೆ ಅವರಿಬ್ರು ಕಣ್ಣಿದ್ದಾಗೆ. ಹೌದಮ್ಮ, ಈ ಕಣ್ಣಿನ ಭಾಗದ ಸಿರಿಯನ್ನೇ ನಾನು ನೋಡಬೇಕು. ಹಾ ಭದ್ರಾ, ನೀನಿನ್ನು ಸ್ನಾನ ಮಾಡಿ ಬಾ, ಹೋಗು. ಅಣ್ಣ, ಇದೇ ಸಂತೋಷ ಇಲ್ಲ ಆಡೋದು ಕೂಡಿ ಆಡೋದೇ. ಆಯ್ತು ತಮ್ಮ, ಈ ನಿನ್ನ ಅತ್ತಿಗೆ ಮನ ತಣಿಸುವಂತ ಒಂದು ಪ್ರೇಮಕವನ್ನು ಹಾಡಿ ಆನಂದಿಸೋಣ. ನನಗೆ ಗೊತ್ತಿತ್ತು, ನನ್ನ ಅಭ್ಯಾಸ ನನಗೆ ಗೊತ್ತಿತ್ತು. ಹಾಡಿ ಕುಣಿದು ಕುಪ್ಪಳಿಸ್ಬೇಕಂತ ತುಂಬಾ ಆಸೆ ನನ್ನ ಅಣ್ಣನಿಗೆ. ಪರಮಾನ ಹೀಗೆಯು ಜಮಾನ ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ ಈ ಪ್ರೀತಿ ಕರಗಲು ಸಾಧ್ಯವೇ ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ
ಮಿನುಗು ಚೈತ್ರವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಕಣ್ಣಿನಂತ ಅಣ್ಣನು ತಾಯಿ ಅದನ್ನು ನೋಡಿರಿ ಶಿಲ್ವಿಯೇ ಏರಿದರು ರಘುವಿನ ಒಲವೇ ತುಂಬಿದೆ ಹಾರಾದೋ ಮನಸ್ಸಿಗೆ ಆಕಾಶವೇ ನೀನಾದೆ ಈ ಕಣ್ಣುಗಳೇ ಕೊನೆಯಾಗಲಿ ಕಣ್ಣಿನ ಹನಿಯಲ್ಲಿ ಹುರಿಗೆ ಹೂಮಳೆ ಪ್ರೀತಿಯ ಪರಮಾನ ಪ್ರೀತಿಯೇ ಜಮಾನ ಇಷ್ಟು ವಯಸ್ಸಾದರೂ ಇನ್ನೂ ಹುಡುಗಾಟ ಬಿಟ್ಟೇ ಇಲ್ಲ. ಅದು ನಿಜನೇ ಬಿಡಿ. ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪೋಗೋದುಂಟೆ. ಅಮ್ಮ ನೀನು ಸ್ನಾನ ಮಾಡಿ ಬಾ ಹೋಗು. ಆಯ್ತಣ್ಣ, ನಾನು ಹೋಗಿ ಬರ್ತೀನಿ. ತಂಗಿ ಭಾಗ್ಯಶ್ರೀ, ತಾರುಣ್ಯಲದಲ್ಲಿ ತವರಿನ ಸಿರಿಯಾಗಿ ಮುಂದೆ ಮದುವೆ ಮಂಟಪಕ್ಕೆ ಕಾಲಿಟ್ಟ ಮನೆಯ ಮಾನವತಿಯಾಗಿ ಈ ಕುಲದ ಕೀರ್ತಿ ಉಳಿಸಬೇಕೆನ್ನುವುದೇ ನನ್ನ ಆಸೆ ತಂಗಿ. ಈಗ ನಿನ್ನ ವಿದ್ಯಾಭ್ಯಾಸವನ್ನು ಹಂತಕ್ಕೆ ಮುಟ್ಟಿತು. ಈಗ ಬೇಗ ನಿನಗೆ ಇದೇ ಊರಾಗ ಒಂದು ವರ ನೋಡಿಬಿಡ್ತೀನಮ್ಮ. ಹೌದು ಸ್ವಾಮಿ, ಗುಣವಂತ ಬಾಗಿಲಿಗೆ ಗುಣವಂತವಾದ ಒಂದು ಹುಡುಗನ ಹುಡುಕಿ ಹರನ ಸಾಕ್ಷಿಯಾಗಿ ಈ ಕಾರ್ಯನ ಮುಗಿಸ್ಬೇಕು ಅಲ್ವೇನಮ್ಮ? ಭಾಗ್ಯ, ನಾವು ನಿನ್ನ ಮದುವೆ ವಿಷಯ ಮಾತನಾಡ್ತಾ ಇದ್ದೀವಮ್ಮ. ಹೀಗೇಕೆ ಮೌನಳಾಗಿ ನಿಂತಿದ್ದಿ ತಂಗಿ ನೀನು? ತಂಗಿ, ನಾ ನಿನಗೆ ಇದೇ ಊರಾಗ ಒಂದು ಫಸ್ಟ್ ಕ್ಲಾಸ್ ವರ ನೋಡ್ಬೇಕಂದನಿವ ತಂಗಿ, ಒಂದು ವರ ನೋಡ್ಬೇಕಂದನೆ. ಕ್ಷಮಿಸಣ, ನೀನು ನೋಡ್ತಾ ಇರುವ ವರ ನನಗೆ ಇಷ್ಟವಿಲ್ಲ. ತಂಗಿ ಭಾಗ್ಯಶ್ರೀ, ಅಂದರೆ ನೀನು ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯೇನಮ್ಮ? ಹಾಗಿದ್ರೆ ಹೇಳಿಬಿಡಮ್ಮ, ನಿನ್ನ ಮನ ನೋಯಿಸುವ ಮೂರ್ಖ ನಾನಾಗಲಾರೆ. ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಈ ಊರ ಶ್ರೀಮಂತನಾದ ಲಕ್ಷ್ಮೀಕಾಂತನನ್ನು ನಾನು ತುಂಬಾನೇ ಪ್ರೀತಿಸ್ತಾ ಇದ್ದೀನಿ. ಹೌದಣ್ಣ, ಅವರನ್ನೇ ಮದ್ವೆ ಆಗ್ತೀನಿ ಅಂತ ಮಾತು ಕೂಡ ಕೊಟ್ಟು ಬಂದಿದ್ದೀನಣ್ಣ. ಹೋಗಿ ಎಂತ ಕೆಲಸ ಮಾಡಿಬಿಟ್ಟಿಯಮ್ಮ ನೀನು. ಹಾವಿನ ಹುತ್ತದಲ್ಲಿ ಕೈ ಇಟ್ಟು ಈ ಕೆರಳಿದ ಸರ್ಪವನ್ನು ಕೆಣಕುವಂತೆ ಮಾಡಿಬಿಟ್ಟಿಯಮ್ಮ. ಸಾಧ್ಯವಿಲ್ಲ ತಂಗಿ, ಸಾಧ್ಯವಿಲ್ಲ. ಈ ನಿನ್ನ ಮಾತು ಹಿಂದೆ ತೆಗೆದುಕೋ. ಸಾಧ್ಯವಿಲ್ಲ. ನಾನು ಆತ್ಮ ಸಾಕ್ಷಿಯಾಗಿಯೂ ಈ ಮನಸ್ಸು ಹೃದಯ ಅವರಿಗೆ ಕೊಟ್ಟಿದ್ದೇನೆ. ಭಾಗ್ಯ, ನಾನು ಏನು ಮಾಡಬಾರದೆಂದು ಮನಸ್ಸಿನಲ್ಲಿ ಮಡುಗಟ್ಟಿ ಮೂಡನಾಗಿ ನಿಂತಿದ್ದೆ, ಅದುವೇ ಆಗುವಂತೆ ಮಾಡಿದೀಯಾ ತಂಗಿ? ಸುತ್ತು ಹತ್ತು ಹಳ್ಳಿಗೆ ಈ ಜಮೀನ್ದಾರನೇ ದೇವರೆಂದು ಪೂಜಿಸುವ ಈ ಜಗದಲ್ಲಿ
ರಾಕ್ಷಸರ ಕಾಲು ಹಿಡಿಯುವಂತೆ ಮಾಡಿದೆಯಾ ತಂಗಿ? ನಾನೇ ಆ ಪಾಪಿಗಳ ಕಾಲು ಹಿಡಿಯುವಂತೆ ಮಾಡಿದೆಯಾ? ಇಲ್ಲ ತಂಗಿ, ಇಲ್ಲ. ಏನು ಮಾಡಲಿ ತಂಗಿ, ಏನು ಮಾಡಲಿ? 20 ವರ್ಷಗಳಿಂದ ಅಕ್ಕರತೆಯಿಂದ ಬೆಳೆಸಿದ ಈ ನನ್ನ ತಂಗಿ ಇಂದು ನನಗೆ ವಿಷ ಕುಡಿಸಿಬಿಟ್ಟಲ್ಲಮ್ಮ, ವಿಷ ಕುಡಿಸಿಬಿಟ್ಟು. ತಂಗಿ, ತಾಯಿ ಇಲ್ಲದ ತಬ್ಬಲಿ ನೀನೆಂದು ನೀನು ಹೇಳಿದ ಹಾಗೆ ನಡೆದು ಬಂದ ಈ ಜಮೀನ್ದಾರ್ ಕಡೆಗೂ ನಿನ್ನಿಂದಲೇ ಗುಲಾಬಿ ಹೂ ಅಂತಿರುವ ನಿನ್ನನ್ನು ಈ ಕೆಸರಿನ ಕೊಂಡದಲ್ಲಿ ನಿನಗೆ ಬೇರೆ ವರ ಬೇಕೆಂದಿದ್ದರೆ ವರಗಳ ಬ್ರಹ್ಮ ಸೃಷ್ಟಿಯನ್ನೇ ನಿರ್ಮಿಸುತ್ತಿದ್ದೆ. ಆದರೆ ಏನು ಮಾಡಲಿ ತಂಗಿ, ಕಟುಕರ ಕೈಯಲ್ಲಿ ಕುರಿ ಕೊಟ್ಟಂತಾಯ್ತಮ್ಮ ನಿನ್ನ ಜೀವನ. ತಂಗಿ ಭಾಗ್ಯಶ್ರೀ, ದಿನಕ್ಕೆ 16 ಮುತ್ತೈದೆತನ ಹಾಳು ಮಾಡುವ ಕ್ರೂರಿಯ ಕರವ ನೀ ಬಯಸಿರುವೆ ಎಂದರೆ ನೀ ಮೃತ್ಯುವಿನ ದವಡಿಯಲ್ಲಿ ಸಿಲುಕಿದ ತಂಗಿ, ನೀ ಮೃತ್ಯುವಿನ ದವಡಿಯಲ್ಲಿ ತಂಗಿ. ಭಾಗ್ಯಶ್ರೀ, ಭಾಗ್ಯ, ಬೇಸರವಾಯ್ತನಮ್ಮ ನಾ ಹೇಳುವ ಮಾತು ನಿನಗೆ. ಸ್ವಾಮಿ, ಈ ನಿಮ್ ತಂಗಿ ಈಗಾಗ್ಲೇ ಒಳಗಡೆ ಹೋಗಿದ್ದಾಯ್ತು ರೀ, ಒಳಗಡೆ ಹೋಗಿದ್ದಾಯ್ತು. ಲಕ್ಷ್ಮಿ, ನೀನಾದರೂ ತಿಳಿಸಿ ಹೇಳಬಾರ್ದೇನು ನನ್ನ ತಂಗಿಗೆ? ಈ ವಿಷಯ ನನ್ನ ತಮ್ಮನಿಗೆ ಗೊತ್ತಾದರೆ ಮುಂದೇನಾಗುತ್ತದೆಯೋ ಏನು? ಲಕ್ಷ್ಮಿ, ನನ್ನ ತಂಗಿ ಪ್ರೀತಿ ಮುಂದೆ ಈ ನನ್ನ ಧರ್ಮಶಕ್ತಿ ಸತ್ತು ಹೋಗಿದೆ ಲಕ್ಷ್ಮಿ, ಸತ್ತು ಹೋಗಿದೆ. ಲಕ್ಷ್ಮಿ, ನಡೆ, ನೀನಾದರೂ ತಿಳಿಸಿ ಹೇಳು ನಡೆಯವಳಿಗೆ. ರೀ, ಇದು ನಮ್ಮ ಪ್ರಾರಬ್ಧ ಕರ್ಮ ರೀ, ಇದು ಪ್ರಾರಬ್ಧ ಕರ್ಮ. ಅದಕ್ಕೆ ಎದುರಾಗಿ ಎಂದು ನಡೆಯೋದಕ್ಕೆ ಸಾಧ್ಯ ಇಲ್ಲ ರೀ. ಏನ್ ಬರುತ್ತೋ ಅದೇ ನಡೆಯುತ್ತೆ ಅಷ್ಟೇ. ನೋಡಿ, ಜನ ಮೆಚ್ಚಿದ ಜನ್ಮದಾರ ಅಂತ ಹೇಳಿ ನಿಮ್ಮ ಕೀರ್ತಿ ಮಂದವಾಗಬೇಕು, ನಿಮ್ಮ ತಂಗಿಯ ಮೇಲೆ ಪ್ರೀತಿ ಅಮರವಾಗಿರ್ಬೇಕು. ಅದೇ ನನ್ನ ಆಸೆ ರೀ, ಅದೇ ನನ್ನ ಆಸೆ. ನಡೀರಿ, ಇಬ್ರು ಹೋಗಿ ಪ್ರಯತ್ನ ಪಡೋಣ, ನಡೀರಿ. ಲಕ್ಷ್ಮಿ, ಈ ಪ್ರಯತ್ನ ನಿನ್ನಿಂದ ಆಗಬೇಕು. ಈ ಜಮೀನ್ದಾರನ ಮಾನ ಮರ್ಯಾದೆ ಜರ್ಜರಿತವಾಗಿ ಹಾಳಾಗಬಾರದು. ಮಾನವಂತರ ಮನೆತನ ಯಾವತ್ತು ತಲೆ ಎತ್ತಿ ಬಾಳಬೇಕು. ಯಾಕೆಂದ್ರೆ ಹಂಸತುಲಿಕ ತಲ್ಪದ ಮೇಲೆ ಒಳ್ಳೆಯವರನೊಂದಿಗೆ ಕುಳಿತು ನಲಿಯಬೇಕಾದ ನನ್ನ ತಂಗಿ ಇಂದು ಮಳ್ಳಿನ ಪಂಜರದ ಮೇಲೆ ಕುಳಿತು ಯಾವುದೇ ಕೊಳ್ಳೆ ಹೊಡೆಯವನಂತ ಸತಿಯಾಗಿ ಸಾಯಬಾರದು. ನನ್ನ ತಂಗಿ ಪ್ರೀತಿ ವಾತ್ಸಲ್ಯ ಕಂಡು ನಾನು ನಗು ನಗುತ್ತಾ ಅವಳ ಮುಂದೆ ಪ್ರಾಣ ಬಿಡುವಂತಾಗಬೇಕು ಲಕ್ಷ್ಮಿ, ಅವಳ ಮುಂದೆ ಪ್ರಾಣ ಬಿಡುವಂತಾಗಬೇಕು. ಲಕ್ಷ್ಮಿ, ನಡೆ, ಹೋಗೋಣ, ನಡೆ, ಇಬ್ರು ಕೂಡಿ ಅವಳಿಗೆ ಹೇಳೋಣ. ಬನ್ನಿ ಸ್ವಾಮಿ, ಬನ್ನಿ. ಬದುಕೋಡಿ ಹ್ಯಾಂಗ ಹೀನ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರೊಂದು ನಿನ ಹೊರತ. ಕಟ್ಟಿನ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ಬಿಟ್ಟು ನೀ ಹೋಗಬೇಡ, ಅವನ ಈ ಜೀವ ಉಳಿದುಲ್ಲ ನೋಡ. ಬಿಟ್ಟು ನೀ ಹೋಗಬೇಡ, ಅವನ ಈ ಜೀವ ಉಳಿದುಲ್ಲ ನೋಡ. ಕಹೀನ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ. ಸೈಡ್ ಸೈಡ್ ಸೈಡ್, ಈ ಕಳ್ಳನ ಗಾಡಿ ಕಳ್ಳಿ ಸಾಲ ಹಿಡ್ಕೊಂಡ
ಹಾರ ಹುಡ್ಕೋತ ಬರಾಕತ್ರ ಈ ನಮ್ಮ ಅಡ್ಯಾನ ಹುಡುಗರು ಚಿರ್ತಿಗತೆ ಇದ್ರಿಗಿನ ಬರ್ತಾವ ಮಕ್ಕಳು. ನಾ ಅಂದ್ರೆ ಏನ, ನನ್ನ ಗಾಡಿ ಅಂದ್ರೆ ಏನ ಕಿಮ್ಮತ್ತಿಲ್ಲ ಇವ್ರಿಗೆ. ಇವತ್ತು ಹೆಂಗಾರ ಮಾಡಿ ಆ ಕೆಂಚಿನ ಮೋಡಿ ಮಾಡ್ಕೊಂಡ ಆಕೆ ಗಾಡಿ ಹೊಡಿಯಾಕ ಫಿಕ್ಸ್ ಆದ್ರೆ ಆಯ್ತು. ಬರ್ಲಿ ಬರ್ಲಿ ಬರ್ಲಿ, ಇವತ್ತು ಕೈಕೋತ ಕುಂದಿರ್ತಾಕೆ. ನಿಂಬೆ ಹಣ್ಣಿನ ಹುಡುಗಿ ಬಂತು ನೋಡು, ಏ ಬಾಲು ಹೊಸಮಾಲು, ಇದು ಹಬೆ ಹೊರಸಿ ನಿನಗೆ ಕುಲವು ನೋಡು, ಈ ಮಾಲು ಹೊಸಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಹಿಂದ ಬಿರುದಿ, ಮಗು ಬಿತ್ತು ಎಂದು ನಮಗೆ ಇಲ್ಲಿ ಪೂರ್ತಿ ಡ್ಯೂಟಿ, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಹಿಂದ ಬಿರುದಿ, ಮಗು ಬಿತ್ತು ಎಂದು ನಮಗೆ ಇಲ್ಲಿ ಪೂರ್ತಿ ಡ್ಯೂಟಿ. ಹತ್ತಿನಲ್ಲಿ ಚಂದ್ರ ಬಂದೈತಲ್ಲ, ಈಗಲ್ಲ ಹೊಸಗುಲ್ಲ, ಅದೇ ಕಬ್ಬಿಕೋಡಿನಲ್ಲಿ ಜಿಂಕೆ ಬಂದೈತಲ್ಲೋ, ಈ ಕಣ್ಣು ಇದು ಮುನ್ನು, ಎದೆ ಬಿಸಿಲಿನಲ್ಲಿ ಮದುಗುತ್ತಿರುವ ಹೆಣ್ಣು, ಅಯ್ಯೋ ಆ ಸೂರ್ಯ ಕೂಡ ಕಣ್ಣು ಹೊಡಿತಾನಲ್ಲನ್ನು ನೋಡನ್ನು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ಅದು ಬಿಟ್ಟು ಇದು ನಮಗೆ ಇಲ್ಲಿ ಪೂರ್ತಿ ಡ್ಯೂಟಿ, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ಅದು ಬಿಟ್ಟು ಇದು ನಮಗೆ ಇಲ್ಲಿ ಪೂರ್ತಿ ಡ್ಯೂಟಿ. ಗಡ್ಬಡಿಸಿನ ಹಣ್ಣ ಕೆಲಸಕ್ಕ ಹೊಂಟ್ರ ಬಾರು ಕುಡಿಸಿದಾರು, ಬಾರು ಕುಡಿಸಿದಾರು, ಅದರಿಂದ ದಾಟಿ ಹೋಗ ಮದುವೆಯಾಗಿ ಗುಡ್ಡ ಗಂಡನ ಸೇರು, ಬನ ಬನ ಅನ್ನ ಸೈತ ನೀವೊಂದು ತುಂಬು ಊರಿನ ನೀರು. ಕಡಿಮೆ ಆಯ್ತು ಕೊರೋನಾ, ಮತ್ತೈತಿ ಲಾಕ್ಡೌನ್, ನಿಮ್ಮ ಓಡಿ ಸುತ್ತಿ ಸುತ್ತಿ ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ, ನನ್ನ ಇಳಿಯತ್ತಿದ್ದಿ ನೀನು ಅಚ್ಚನೆ ಕಸ, ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ, ನನ್ನ ಇಳಿಯತ್ತಿದ್ದಿ ಅಕ್ಕಿ ಮಡಿಯ ಕಸ, ರೂಪ ನೋಡಿ ಬೆರಗಾಗಿ ನಿಂತೀನಿ ಮನಸ್ಸಿಗಾದ ತ್ರಾಸ, ಕೃಷ್ಣಕ ಗಾಡಿ ಮಾಡಿವೆನ ನೋಡಿ ಬಿರಿದಿ ಮಂದಹಾಸ. ಮನ್ನಿ ತನಕ ಹೋಗಿದ್ನಿ ಸ್ಟಾರ, ಎಲ್ಲಿ ಎಲ್ಲಿ ಬಂದಿರ್ಬೇಕು ನೋಡಿ ಅಂಗಡಿಯಾಗ ಕುತ್ತಿತ್ತ ಈ ಬಿಗರ, ನಾಯ ಅಂಗಡಿ ಕುಂದಿರ್ಬೇಕು, ಅದೈತಳು ಬಾರಿ ಏನು ಸಂಧ್ಯಾಗ ಇರಬಹುದೇನ, ಕಿಸೆದಾಗ ಇಲ್ಲ ವಸ್ತ ಚಿಲ್ಲರ, ಮಾಸ್ತರ್ ಕೇಳೋದಕ್ಕೆಲ್ಲ ಕೊಡ್ತಿದ್ದೆ ಚಿಲ್ಲರ್, ಅವ್ರ 500 ಇರ್ತಾವ ನಾಟ
ನಂಬರ ಶುರುವಾತ ನೋಡ ಏನ ಶುರು ಆಗಿದ್ದು ಮೆಸೇಜ್ ವಾಟ್ಸಪ್ ಕಾಲಿಂಗ್ ನಾಳೆ ಬ್ಲಾಕ್ ನಂಬರ್ ಶುರುವಾತ ನೋಡ ವಾಟ್ಸಪ್ ಮೆಸೇಜ್ ನನ್ನ ತಡೆಯವರು ಯಾರ ನನ್ನ ಹಿಡಿಯವರು ಯಾರ ನನ್ನ ಮುಂದ ಯಾರ್ಯಾರ ಮನ್ನಿ ತನಕ ಹೋಗಿದ್ದಿ ಸಾರ ಹಂಗಾಗ ಬಿಟ್ಟಿದ್ದ ಈ ಬಿಗರ ಕಂತ ಮಾಡಲು ಹುಟ್ಟ ಚಿಲ್ಲರ ಮಾಡಂತ ಕೊಟ್ಟಾರ ಕೊಂಬೆ ನಂಬರ ಶುರುವಾತ ನೋಡ ಚಾಲುವಾತ ನೋಡ ತಪ ಮೆಸೇಜ ನನ್ನ ಹಿಡಿಯವರು ಯಾರ ಶುರುವಾತ ನೋಡ ತಪ ಕಾಲಿಗ ನನ್ನ ಹಿಡಿಯವರು ಯಾರ ನನ್ನ ಹಿಡಿಯವರು ಯಾರ ನನ್ನ ತಡೆಯವರು ಯಾರ ಸಿಗರೇಟ್ ಸೇತಿದ್ದಿ ಸಿರೇನು ಕುಡಿದೆ ಅದು ನನಗೆ ಗೊತ್ತೈತೆ ರೊಕ್ಕಿನ ಮನೆಯಲ್ಲಿ ಬಡತನ ಭಾಳ ಐತಿ ಮನೆದೇವ್ರ ಲಾನಿ ಮಾಡಿ ಮನಸ್ಸಿಂದ ಹೇಳದೆ ಊಟ ಮಾಡಿಲ್ಲ ಗೆಳೆಯ ಊಟ ಮಾಡಿರಂತ ಯಾಕೆ ಇದು ಊರಿಗೆ ಹೋದರೆ ಹೆಣ್ಣಿಗೆ ಸುಣ್ಣಬೇಡಿ ಎಲ್ಲವನ್ನ ಜಾತ್ರೆಯಾಗ ಹೆಣ್ಣಿಗೆ ಸುಣ್ಣಬೇಡಿ ಎಲ್ಲವನ್ನ ಜಾತ್ರೆಯಾಗ ಗಣಿ ಎಳತಿದ್ದಿ ಹೊತ್ತು ರಾತ್ರಿಯಾಗ ಗಣಿ ಎಳತಿದ್ದಿ ಹೊತ್ತು ರಾತ್ರಿಯಾಗ ತಿರ್ಗೆ ಬದನೆ ಸನಂ ತೆರೆದು ತಿರುಡೆ ಚುಕಿ ತಿರ್ಗೆ ಬದನೆ ಸನಂ ತೆರೆದು ತಿರುಡೆ ಚುಕಿ ದಿಲ್ಚುಕೆ ದಿಲ್ಚುಕೆ ದಿಲ್ದೆ ಚುಕೆ ದಿಲ್ಚುಕೆ ದಿಲ್ದೆ ಚುಕೆ ಕುಡಿಚ ಜಾತ್ರೆಯಾಗ ಅಂದಿದ್ದೆ ಎನಗೆ ಸುಣ್ಣ ಕುಡಿಚ ಜಾತ್ರೆಯಾಗ ಅಂದಿದ್ದೆ ಎನಗೆ ಸುಣ್ಣ ಎಲ್ಲೋಣ ಜಾತ್ರೆಯಾಗ ಬೆಳಗೈತಿ ನಿನ್ನ ಬಣ್ಣ ಎಲ್ಲೋಣ ಜಾತ್ರೆಯಾಗ ಬೆಳಗೈತಿ ನಿನ್ನ ಬಣ್ಣ ನೀಯದು ಹುಡುಗಿ ಹುಳಗಡಿಗೆ ಸರಿಯಿಲ್ಲ ನಿನ್ನ ದಿನವಳಿಗೆ ನೀ ಬಲ ಹುಡುಗಿ ಹುಳಗಡಿಗೆ ಸರಿಯಿಲ್ಲ ನಿನ್ನ ದಿನವಳಿಗೆ ದಿನವದ ಊರ ತಿರುಗತಿ ಹುಡುಗರು ಹೊಡಿತಾರೆ ಗನುಜಾಗಿ ದಿನವದ ಊರ ತಿರುಗತಿ ಹುಡುಗರು ಹೊಡಿತಾರೆ ಮನುಜಾಗಿ ಬಾಳದಿ ಹುಡುಗಿ ಹುಳಗಡಿಗೆ ಸರಿಯಿಲ್ಲ ನಿನ್ನ ದಿನವಳಿಗೆ ಬಾಳದಿ ಹುಡುಗಿ ಹುಳಗಡಿಗೆ ಸರಿಯಿಲ್ಲ ನಿನ್ನ ದಿನವಳಿಗೆ ಊರ ತಿರುಗತಿ ಹುಡುಗರು ಹರಿದಾರ ಮನುಜಾಗಿ ದಿನವದ ಊರ ತಿರುಗತಿ ಹುಡುಗರು ಹರಿದಾರ ಮನುಜಾಗಿ ಆಚರಗಾಳಿ ಬಿಷ ಬಡಿಯತ್ತೈತೋ ಮಾರಿ ಮ್ಯಾಗ ಊರಸಾಲ ಹೊಸ ಬಂದ ಹೋಗ್ಬಿಟ್ಟ ಹೋಗ್ಯಾಗ ಇನ್ನು ಒಳ್ಳೆ ಬಂದಾಗಿಲ್ಲ ಗೆಳತಿ ಹುಡುಗ ಹಬ್ಬದಾಗ ಅರೆ ಇನ್ನು ಒಳ್ಳೆ ಬಂದಾಗಿಲ್ಲ ಗೆಳತಿ ಹುಡುಗ ಹಬ್ಬದಾಗ ನನ್ನಲ್ಲವರು ಮೊನ್ನೆ ಸತ್ತಲ್ಲ ಏನ್ ಮಾಡಲಿ ಯಾವ್ದಕ್ಕೂ ಟೈಮ್ ಸರಿ ಮತ್ತು ಕಟ್ಟಾಗಿ ತುಕಲ್ ಕಟ್ಟಿ ಕಟ್ಟುನು ಮೂರು ವರ್ಷ ಕಟ್ಸನು ಎಲ್ಲಾರು ತುಗೆ ತುಗುನು ಆಗಿನಿಂದ ಗಿಡದ ಕಷ್ಟ ಭಾರಿ ಮಾಮಿನಕಾಯಿ ಎಲ್ಲ ಗಿಡವೇನೇನು ಚಿಕ್ಕ ಮೀನಿಗಾಯಿ ಆಗಿನಿಂದ ಗಿಡದ ಕಷ್ಟ ಭಾರಿ ಮಾಮಿನಕಾಯಿ ಎಲ್ಲ ಗಿಡವನೇನು ಚಿಕ್ಕ ಮೀನಿಗಾಯಿ ಬೇಡ ಹುಡುಗಿ ಈಗ ಸಬಾಯಿ ಹುತ್ತನಕ ತಿಳಿಯಬೇಡ ನೀ ಹುಡುಗಿ ಈಗ ಸಬಾಯಿ ಏನೋ ದೋಸ್ತ ಅಲ್ಲೇ ಸುಳ್ಳೂರ್ ಸೌತಿ ಹೊಲ್ದಾಗ ಹಾಸಿ ಹೊಳ್ಸಂಬಿಟ್ಟು ರೆಕಾರ್ಡ್ ಹಾಕೊಂಡು ನೀ ಇಲ್ಲಿಗೆ ಯಾಕೆ ಬಂದಿ ಲೇ ಅದು ಗುಡಿ ಮಂದಿ ಶಿವಾಕನ ಗಾಳಿ ಹೊಡ್ಯಾಕೆ ಹೋಗಿದ್ನ್ಯಾ ಅಲ್ಲೇ ಬರ್ಬೇಕಾದ ಸಮಯ ಆಕೈತೆ ಅಂತೇಳಿ ಕುಂಟೆ ಮನವನ್ನ ಹೊಲ್ದಾಗ ಹಾಸಕ್ಕೆ ಅಡ್ಡಾಸಿ ಬನ್ನಿ ಅಷ್ಟ್ರಾಗ ನೀ ಬಂದು ನೋಡು ಇಲ್ಲಿ ಬಂದಿದ್ದಕ್ಕೆ ಏನಾತಂದಿ ನೋಡಿ ನೆಗಾತೈತಿ ನಮ್ಮ ಊರು ಮಂದಿ ದೋಸ್ತ ನಿನ್ನ ಮಾತು ಕೇಳಿ ಕುಡ್ದಂಗ ಆತು ನಿನಗ ಶೇರೆ ಸಿಂದಿ ತೆರೆ ಸಿಂದಿ ಹಾಂ ನಿನ್ನ ನಮ್ಮ ಅಪ್ಪ ಹಿಂಗ ತಲೆ ತಿಂದಿ ವಾರ ಬಾಡಿಗೆ ಹೊಡೆದು ನೀ ರೊಕ್ಕ ಎಷ್ಟು ತಂದಿ ಓಹೋ ಎಷ್ಟು ಇಟ್ಟಿಲ್ಲ ಅಕ್ಕ ನೀ ಭಾರಿ ಇದೆಯಾ ಪಕ್ಕ ಕೆಂಚು ನಾ ಮಾಡ್ಬೇಕೆಂದನಿ ನಿನಗೊಂದು ಸಂಚು ಯಾವಾಗ ಹೊಡಿಲಿ ಹೇಳ ನಿನ್ನ ಗಾಡಿ ಒಂದು ಇಂಚು ಅಲ್ಲೋ ದೋಸ್ತ ಆ ಹಾಗಲ್ ಬಳ್ಳಿ ಹಣಮಂದ ಏನಾಯ್ತು ಆ ಸಂತೆ ಮನೆ ಸಣ್ಣಪ್ಪಂದ ಏನಾಯ್ತು ಆ ಹಾಗಲ ಬಳಿ ಹನುಮವ ಅಲ್ಲಕ್ಕೆ ಕಂಬಳ್ಯಾರ ಹನುಮವ ಆಕಿದು ಗಳೆ ಹೊಡೆದ ಮೊನ್ನೆ ಏನೋ ಕರೆಯೋ ಕುಡ್ದಾನ ಡಬ್ಬು ಲಸ್ಮ ಹೋದಾಳ ಆಕಿನ ಡಿಲಿವರಿ ಕರ್ಕೊಂಡು ಹೋಗ್ಯಾಳತ್ತ ಹೋಗಿ ಬಂದಿಂದ ಸುದ್ದಿ ಮಾಡ್ತಾನ ಅಂದಾಳ ಇನ್ನು ಸಂಧಿ ಮನೆ ಸಂಘ ಪಂಜ
ಅವ ಇಲ್ಲಿ ನೆಲವಡೆ ಸೈದುಂದ ಗಳೆ ಹೊಡ್ಯಾಕ ಹೋಗ್ಯಾನ ಅದನ್ನು ಬಂದು ಅವ್ನು ಸುದ್ದಿ ಮಾಡ್ತಾನ ನಾನು ನಾಳೆ ಮಂಗಳವಾರ ದಿನ ಒಟ್ಟು ಚುಕ್ತಾ ಮಾಡ್ತಾನಂದಾರ ನೋಡ ಮಾಮ ನಮ್ಮ ಅಪ್ಪಗ ನಾ ಏನ್ ಹೇಳ್ಬೇಕು ಲೆಕ್ಕ ನೀ ಅದಕ್ಕೆ ಹೆದರ್ಬೇಡ ಕೆಂಚು ನಾನು ಅದಕ್ಕೆ ಮಾಡ್ತೀನಿ ಒಂದು ಸಂಚು ಇಲ್ಲೇ ನಿತ್ರ ಹೊಡಿತಾವ ನೋಡ ಕೋಲ್ಮಿಂಚು ಯಾವಾಗ ಹೊಡಿಲಿ ಹೇಳು ನಿನ್ನ ಗಾಡಿ ಒಂದು ಇಂಚು ಏನೋ ಬಾಡಿಗೆ ಬಂಟ ನೀ ಹಿಡ್ದಿದ್ದು ನನ್ನ ಗಾಡಿ ಕಂಟೆ ಹಾ ನೀ ನೋಡಿದ್ದು ನನ್ನ ಸ್ವಂಟ ಇವತ್ ನಾನೀ ಮಾತಾಡಿದ್ದು ಬರೇ ಪಂಟ ಯಾಕಲೆ ಕಳ್ಳ ತುಂಟ ಸೊಂಟದ ಬಿಸಿಯ ಬ್ಯಾಡಲು ಶಿಷ್ಯ ಸೊಂಟಕ್ಕಿಂತ ವಾಚಿಕನು ಗುಂಡಿನ ದ್ಯಾಶ ಏ ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು ಸೊಂಟದ ಆಸೆ ಪಾಸೆ ಇನ್ನು ಡೇಂಜರು ಸೊಂಟ ಸೊಂಟ ನಾವೊಂದು ಆಡ್ತೀನಿ ಕೇಳು ಆಡ್ಲೇ ಮಮ್ಮಿ ಹಾಡ್ಲ ಗಿಡಿ ಹಾಡ ಗಿಡ್ಡಿ ಏನ ಬೇಡ ಬಾಬಾ ಗಿಡ್ಡಿ ಏನ ಬಣ್ಣಿ ಐಸು ಐಸು ಹಿಂಗ ಬಾದಾರಿಗೆ ಐಸು ಇಸ್ವಂಟ ನೋಡು ನೆಂಟ ಆಹಾ ನಿನ್ನ ಆಸೆ ತೀರ ಗಂಟ ಇಸ್ವಂಟ ನೋಡು ನೆಂಟ ನಿನ್ನ ಆಸೆ ತೀರ ಗಂಟ ದೋಸ್ತೆ ಇವತ್ ನಾನು ಇಬ್ರು ಏನ್ ಮಾತಾಡಿವಲ್ಲ ಇದೆಲ್ಲ ಪಂಟ ನೋಡ್ಲಿ ಯಾಕೆ ಲೆಕ್ಕಲ್ಲ ತುಂಟ ಕೆಂಚು ಕೆಂಚು ನೀನು ಬೆಳಕಿದ ಮನೆಗೆ ಮೆಣಬತ್ತಿ ಹಚ್ಚಿ ಹುಳುಕಿದ್ದ ಕಡ್ಲಿ ಹುಡುಕಿಡ್ದಂಗೆ ಆತೋ ನನ್ನ ಬಾಳೆ ನಿನ್ನ ನೋಡಿ ನನ್ನ ಮನಸ್ಸಿಗೆ ಆಗೈತಿ ಕಾವು ಯಾವಾಗ ಹೊಡಿಲಿ ಹೇಳಿ ನಿನ್ನ ಹೊಲ ಈ ಗಳೆ ಹಾ ಕರೆನಾ ಅಲ್ಲೋ ದೋಸ್ತೆ ಬ್ಯಾಸ್ರಿಗಿಲ್ಲ ಹೌದ್ರು ನೀನದಿ ಅಂತ ಹೇಳಿ ನಮ್ಮಪ್ಪ ನಿನ್ನಿಟ್ಕೊಂಡಾನ ಅದೇ ನನ್ನ ಗಾಡಿ ಹೊಡಿಯಾಕ ಈ ನನ್ನ ಗಾಡಿ ನೀ ಎಷ್ಟೆಲ್ಲಾರ ಹೊಡಿ ಒಟ್ಟು ಹೀಟ್ ಆಗುಲ್ಲ ಅದ್ರ ಬಾಡಿ ಅಲ್ಲಿ ಆಯಿಲ್ ಚೇಂಜ್ ಆಗೈತಿಲ್ಲ ಅಂತ ಹೇಳಿ ಒಮ್ಮೆ ಗಾಡಿ ಕವರ್ ತೆಗೆದು ನೋಡಿ ಇಲ್ಲ ನೀನು ನೋಡಲ್ಲಿ ವಾರಕ್ಕೊಮ್ಮೆ ಅದು ಸರ್ವಿಸಿಂಗ್ ಮಾಡಿ ಅದ್ರ ಕವರ್ ಬಿಚ್ಚೋದು ಗೊತ್ತು ಕವರ್ ತೆಗಿಯೋದು ಗೊತ್ತು ಇಷ್ಟೆಲ್ಲ ಗಾಡಿ ಸರ್ವಿಸ್ ಮಾಡಿದಿ ಕಳ್ಳದನ್ಲೇ ಈಗ ಏನು ಸರ್ವಿಸ್ ಮಾಡೋಣ ಯಾರಿಗೆ ಗೊತ್ತಿ ಮಗ ಬಾಬಾ ನೀನ ಬಪ್ಪರೆ ಕೆಂಚು ಬಪ್ಪರೆ ಕವರ್ ತೆಗೆದ ಆಯಿಲ್ ಚೇಂಜ್ ಮಾಡೋದು ನನ್ನ ಡ್ಯೂಟಿ ಈ ಮಗನ ತಲೆಯಾಗ ಯಾಕೆ ಬಿಡ್ತೀಯ ದಾಟಿ ಒಮ್ಮೆ ಆಯಿಲ್ ಚೇಂಜ್ ಮಾಡಿ ನೋಡಿ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ನೋಡೊಮ್ಮೆ ಯಾಕೆ ಆಯಿಲ್ ಲೇ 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 ಮೆರದ ಮಕ್ಕಳ ಮುಂದೆ ಮುರ್ಕ ಮಾಡಕ್ಕೆ ಬರಬೇಡ ನಿಮ್ಮ ಅಜ್ಜ ಅದಲ್ಲ ಸೈದು ಅವಂಗೂ ಗೊತ್ತ ನನಗೆ ಹಿಂಗೆ ಮಾಡಕ್ಕೆ ಹೋಗ್ಯ ನಿಮ್ಮ ಅಪ್ಪದಲ್ಲ ದಾವಲ್ಲ ಅವ್ನು ಹೋಗಿ ಅವ್ರದಾಗ ಗುಡ್ಡದಾಗ ಇಟ್ಕೊಂಡಿದ್ದು ನಾನು ಈಗ ನೀ ಎಲ್ಲ ಮಾಡ್ಕೊಂಡ ಈಗ ಬಂದಿ ಆ ಮಗನ ಏನು ಸೆಂಡಿ ಗಂಟು ಬಿಡ್ದಂಬಿದ್ದಿಲ್ಲ ನನಗನೇ ಏ ಮಗನ ಸ್ವಲ್ಪ ಜಟಕ ಮಳಿ ಹಾಕಿ ನನಗೂ ಒಂದು ಸ್ವಲ್ಪ ಆಗೈತ್ಲಿ ಹುಳ ನೆಗಡಿ ಅದನ್ನ ಕಟ್ಟಿ ಹಾಕಾಕ ಯಾವ ಹೊಲ್ದಾಗೂ ಸಿಗುವಲ್ದ ಆಗಡಿ ಕೆಂಚು ಕೆಂಚು ಇವು ಮಾಡ್ಯಾನ್ಲಿ ನಿನಗೆ ಸಂಚು ಸೈಲ್ ಕೊಡಬೇಡ ಸ್ವಲ್ಪ ಇವ್ ಇಂಚು ಸೈಲ್ ಕೊಟ್ಟು ಹತ್ತ ನಿನ್ನ ಮನದ ಬೆಂಚ ವಿಚಾರ ಮಾಡ ನನ್ನ ಕೆಂಚು ಏ ಹುಡುಗ ನೀ ಬಾಳ ಹೊಡಿಬೇಡ ಸುಳ್ಳೆ ಯಾಕೆ ಗೊತ್ತೇನು ತಲೆ ಎದ್ರ ತಿನ್ನಾಕ ಸಿಗುದಿಲ್ಲ ಬಿಳಿ ಲೇ ಹುಡುಗ ನಿನಗೆ ಆದಿತ್ತು ಈಗ ಮಳ್ಳೆ ತಡ ಯಾಕ ಹೊಡಿ ನಿನ್ನೂ ನಿಶ್ಚಿಲ್ಲ ಮಾತಾಡಿದ್ರ ಹೊತ್ತು ಮುತ್ತು ಹೊಡೆದ್ರ ಹೊತ್ತ ಅಂದಾಗ ನಾ ಆಡಿದ ಮಾತು ಬರೋಬರ ಐತ್ ನೋಡ ಏ ಕೆಂಚು ಇವ ಬಾಯ ಮತ್ತಿಲ್ಲ ಭಗವನ ಮಗ ಅವನವನ ಇರಾಕ ಮನಿ ಒಂದು ಕೊಟ್ಟಿವಿ ಮನಿ ಎಲ್ಲ ನಂದ ಅಂದಂಗತ್ತ ಅದು ಏನಾತಾರಲ್ಲ ಕೆಂಚು ಅದು ಸ್ವಲ್ಪ ಹೇಳ ಅವಂಗ ತಡಿ ಸಮಾಧಾನ ಇರ್ರಿ ಬಾಳ ಮುಂದೆ ಹೋಗ್ಬೇಡ ಯಾಕಲೇ ಹುಡುಗ ತುಪ್ಪದ ತುಡುಗ ಯಾಕ ನಮ್ಮ ಅಪ್ಪಗೆ ಹೇಳಿ ಮಾಡಬೇಕು ನಿಮ್ಮ ತಲೆ ಗಡದ ಬಾಯಿ ಮತ್ತಲೇ ಬಗ್ಬೇಡ್ಲಿ ಕೆಂಚು ನಮ್ಗೆ ಸಂಚು ಈಗ ಏಟಾಗೈತೆ ನೋಡ ಅವ್ನಿಗೆ ಕೇಳ್ಕೊಂಬಂದೆಲ್ಲ ಅದೇನ ಅಂತಾರಲ್ಲ ಸಲಿಗೆ ಕೊಟ್ರ ನಾಯಿ ತಲೆಗೆ ಏರ್ತಂತ ಬರಬ್ಬರಿ ಹೌದೇ ಚಿನ್ನ ಇಲ್ಲಿ ಮಾತಿಲೆ ಮನಿ ಕಟ್ಟಿ ನೀನು ಉಗುಳಿಲೆ ಮೇಲ್ಮುದ್ದಿ ಹಾಕ್ಬೇಡ ಈ ಮನ್ಮತನ ಮನ ತನಿಸಿ ಹಾಡುವಂತೆ ಬಾರೆ ನನ್ನ ಚಿನ್ನ ಏ ಮನಿ ಐತೆ ಆದ್ರೆ ಅದಕ್ಕೆ ವಸ್ತಿ